ಹಾಯ್, ವೆಲ್ಕಮ್ ಬ್ಯಾಕ್. ನಾನು ನಿಮ್ಮ ಶೈಲು ಸುನಿಲ್. ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿದೆ. ಸೊ ಸಂಡೇ ಆಗಿರೋದ್ರಿಂದ ಮಟನ್ ಸಾಂಬಾರ್ ಮತ್ತು ಮಟನ್ ಕೈಮಾ ಎರಡೂ ಮಾಡಬೇಕು. ನಾನೇನು ಕಂಪ್ಲೀಟ್ ವಿಡಿಯೋ ತೋರಿಸಲ್ಲ ರೆಸಿಪಿದು. ಮಮ್ಮಿ ನೀವು ಹಾಕ್ತೀರಾ? ಮಮ್ಮಿ ನೋಡಿ ಹಿಂಗೆ ಹೇಳ್ತಿದ್ದಾರೆ, ಮಟನ್ ಸಾಂಬಾರ್ ತೋರಿಸು ಅಂತ. ತುಂಬ ಸಲ ತೋರಿಸಿದ್ದೀನಲ್ವಾ, ಹಂಗಾಗಿ ಏನು ನಾನು ತೋರಿಸಲ್ಲ. ಇವಾಗ ಮಟನ್ ತೊಳ್ಕೊಂಡು ಬಂದಿದ್ದೀನಿ, ಅದಕ್ಕೆ ಇವಾಗ ಸ್ವಲ್ಪ ಸಾಲ್ಟ್ ಮತ್ತು ಸ್ವಲ್ಪ ಅರಶಿನ ಪುಡಿನ ಹಾಕಿ ಚೆನ್ನಾಗಿ ಇದನ್ನು ಸುಣಿಸ್ಬೇಕು. ಮೀನ್ಸ್ ನೀರೆಲ್ಲ ಹಿಂಗೋಗ್ಬೇಕು, ಚೆನ್ನಾಗಿ ಡ್ರೈ ಫ್ರೈ ಆಗುತ್ತಲ್ಲ ಆ ರೀತಿ ಆಗಬೇಕು. ಇವತ್ತು ಡ್ಯಾಡಿನೂ ಮನೆಯಲ್ಲೇ ಇದ್ದಾರೆ. ಬುಜ್ಜಿ ಬೇಬಿ ಡ್ಯಾಡಿ ಇಬ್ಬರು ಹೊರಗಡೆ ಹೋಗಿದ್ದಾರೆ, ಮಮ್ಮಿ ನಾನು ಇಬ್ರೂ ಮನೆಯಲ್ಲೇ ಇದ್ದೀವಿ. ಹಾಗಾಗಿ ಎಸ್, ಇವಾಗ ನಾನು ಮಟನ್ ಸಾಂಬಾರ್ ಕೈಮಾ ಎಲ್ಲ ಸಖತ್ತಾಗಿ ಬಂದಿತ್ತು ಮಾತ್ರ ತಿಂದ್ಬಿಟ್ಟು ಫುಲ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದೀನಿ. ಅಂತಂದರೆ ಫುಲ್ ಎನರ್ಜಿ ಬಂದುಬಿಟ್ಟಿದೆ. ಹಾಗೆ ಕೂತ್ಕೊಂಡಿದ್ದೆ, ಸ್ವಲ್ಪ ಟೈಮ್ ರೆಸ್ಟ್ ಕೂಡ ಮಾಡಿದೆ. ರೆಸ್ಟ್ ಎಲ್ಲ ಆದಮೇಲೆ ಒಂದು ವಿಡಿಯೋ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಏನಕ್ಕಪ್ಪ ಅಂತಂದರೆ ಕಾಮೆಂಟಲ್ಲಿ ತುಂಬ ಜನ ಕಳಿಸ್ತಾ ಇದ್ರಿ. ಏನು ಅಂತಂದರೆ ನಮಗೆ ಮದುವೆ ಆಗಿ 3 ವರ್ಷ ಆಗಿದೆ, 5 ವರ್ಷ ಆಗಿದೆ, 4 ವರ್ಷ ಆಗಿದೆ, ಬಟ್ ಇನ್ನೂ ಮಗು ಆಗಿಲ್ಲ. ಇದು ಒಂದು ಬೇಜಾರಿನ ವಿಷಯವೇ ಹೌದು, ಆದರೆ ನಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ನಾವೆಲ್ಲ ಕಡೆ ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರೆ ಅಲ್ಲೆಲ್ಲ ತೋರಿಸ್ಕೊಂಡಿದ್ದೀವಿ, ಬಟ್ ಇನ್ನೂ ಮಗು ಆಗಿಲ್ಲ ನಮಗೆ. ಡಾಕ್ಟರ್ ಕೂಡ ನಾರ್ಮಲ್ ಇದೆ ಅಂತ ಹೇಳ್ತಾರೆ ಅಂತ ಹೇಳಿದ್ರು. ಈ ಏನಕ್ಕೆ ನನಗೆ ಕೇಳಿದ್ರು ಅಂತಂದರೆ, ನನಗೆ ಬುಜ್ಜಿ ಬೇಬಿಗೂ ಮುಂಚೆ ಒಂದು ಒಬೋಷನ್ ಆಗಿತ್ತು, ಮಿಸ್ಕ್ಯಾರೇಜ್ ಆಗಿತ್ತು ಅಂತ ನಾನು ಹೇಳಿದ್ದೆ. ಅದೇ ಹಾರ್ಟ್ ಬೀಟ್ ಬರದೇ ಇರೋ ಕಾರಣ ಮಿಸ್ಕ್ಯಾರೇಜ್ ಆಗಿತ್ತು. ಬುಜ್ಜಿ ಬೇಬಿ ಹುಟ್ಟಿದ್ದು, ಮದುವೆ ಆಗಿದ್ದ 3 ಇಯರ್ಸ್ಗೆ ಬುಜ್ಜಿ ಬೇಬಿ ಹುಟ್ಟಿದ್ದು. ಹಾಗಾಗಿ ನನಗೆ ತುಂಬ ಜನ ಕೇಳ್ತಾ ಇದ್ರು, ನಿಮಗೆ ಯಾವಾಗ ಬುಜ್ಜಿ ಬೇಬಿ ಆಗಿದ್ದು, ಈ ಥರ ಎಲ್ಲ ಆಗಿತ್ತ ಅಂತ ಎಲ್ಲ. ಅಂದರೆ ಒನ್ ಟೈಮ್ ನಮಗೆ ಮಿಸ್ಕ್ಯಾರೇಜ್ ಆದಮೇಲೆ ನಾವೇ ಓಕೆ ಇವಾಗ ಸದ್ಯಕ್ಕೆ ಬೇಡ, ಒಂದು ಸ್ವಲ್ಪ ವರ್ಷ ಆಗಲಿ ಆಮೇಲೆ ನೆಕ್ಸ್ಟ್ ಬೇಬಿ ಪ್ಲ್ಯಾನಿಂಗ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಮತ್ತೆ ಅಂದರೆ 1 ಇಯರ್ ಆದಮೇಲೆ ನಮಗೂ ಬೇಬಿ ಬೇಕು ಅಂತ ಅನ್ನಿಸ್ತು. ಬಟ್ ಆವಾಗ ನಾವು ಡಾಕ್ಟರ್ಗೆ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ವಿ, ಏನಕ್ಕೆ ಈ ಥರ ಆಗ್ತಿದೆ, ಏನು ಪ್ರಾಬ್ಲಮ್ ಇದೆ ನಮ್ಮ ಹತ್ರ ಹೇಳಿ ಅಂತ. ಬಟ್ ಡಾಕ್ಟರ್ ಹೇಳ್ತಾ ಇದ್ದಿದ್ದು ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ನಿಮ್ಮಿಬ್ಬರಲ್ಲಿ, ಬಟ್ ನಾನು ಒಂದಷ್ಟು ಸ್ಟೆಪ್ಗಳನ್ನ ಹೇಳ್ತೀನಿ, ಅದನ್ನು ಫಾಲೋ ಮಾಡಿ ಅಂತಂದರೆ, ಪೀರಿಯಡ್ ಆದ ನಂತರ ಯಾವಾಗ ಸೇರಿದ್ರೆ
ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಈ ಸ್ಟೆಪ್ಸ್ನ ಡಾಕ್ಟರ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಂದ್ರೆ ನಮಗೆ ತುಂಬಾನೇ ಕ್ಲೋಸ್ ಆಗಿರುವಂತಹ ಡಯಾಗ್ನೋಲಿಸ್ಟ್ ಅವರು ಬಂದು ಡಾಕ್ಟರ್ ಹೀಲ್ಡಾ ಅಂತ, ನಮ್ಮ ಬುಜ್ಜಿ ಬೇಬಿಯ ಡೆಲಿವರಿ ಮಾಡಿದ್ದು ಅವರೇನೆ, ತುಂಬಾನೇ ಕ್ಲೋಸ್ ಅವರು. ಅವರು ಇದನ್ನೆಲ್ಲ ಹೇಳಿದಾಗ ನನಗಂತೂ ಏನು ಅರ್ಥ ಆಗ್ಲಿಲ್ಲ. ಆಮೇಲೆ ಗೊತ್ತಾಯ್ತು, ಓ ಇವರು ಈ ರೀತಿ ಹೇಳಿದ್ದು ಎಲ್ಲಾನು ಅಂತ ಆಮೇಲೆ ಗೊತ್ತಾಯ್ತು. ಹಾಗಾಗಿ ನೀವೆಲ್ಲ ಕಾಮೆಂಟ್ ಮಾಡ್ತಿದ್ರಲ್ಲ, ಇಷ್ಟೆಲ್ಲ ಕಾಮೆಂಟ್ಗಳನ್ನ ನೋಡಿದ್ಮೇಲೆ ನನಗೆ ಗೊತ್ತಿರುವಂತ ಒಂದಷ್ಟು ಕ್ಯಾಲ್ಕುಲೇಷನ್ಗಳನ್ನ, ಪೀರಿಯಡ್ ಆದ ನಂತರ ಒಂದಷ್ಟು ಕ್ಯಾಲ್ಕುಲೇಷನ್ ಇರುತ್ತೆ, ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡ್ರೆ ನಿಮ್ಗಳಿಗೂ ಕೂಡ ಯೂಸ್ಫುಲ್ ಅನ್ಸು ಆಗುತ್ತೆ ಅಂತ ನನಗೆ ಅನ್ನಿಸ್ತು. ಅದು ನಾನು ಎಕ್ಸ್ಪ್ಲೈನ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಡೈರೆಕ್ಟ್ ಎಕ್ಸ್ಪ್ಲೈನ್ ಮಾಡಿದ್ರೆ ಹಿಂಗೇನೆ, ಅದನ್ನ ಒಂದು ಕ್ಯಾಲ್ಕುಲೇಷನ್ ಮಾಡಿನೇ ನಿಮ್ಗೆ ತಿಳಿಸ್ಕೊಡ್ತೀನಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಸೊ ನನಗೆ ನಮ್ಮ ಡಾಕ್ಟರ್ ಈ ರೀತಿ ಎಲ್ಲ ಹೇಳಿದ್ದಕ್ಕೋಸ್ಕರ ನಾನು ನಿಮ್ ಜೊತೆ ಶೇರ್ನ ಮಾಡ್ತಾ ಇದ್ದೀನಿ. ಇವಾಗ ಹೋಗಿ ನೋಡ್ಕೊಂಡು ಬನ್ನಿ ಯಾವ ರೀತಿ ಕ್ಯಾಲ್ಕುಲೇಷನ್, ಯಾವ ಟೈಮಲ್ಲಿ ಸೇರಿದ್ರೆ ನಾವು ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇರುತ್ತೆ, ಕನ್ಸೀವ್ ಆಗೋ ಚಾನ್ಸಸ್ ಇರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದೆ, ಹೋಗಿ ನೋಡ್ಕೊಂಡು ಬನ್ನಿ. ಓಕೆ, ನಾನಿವಾಗ ಕ್ಯಾಲ್ಕುಲೇಷನ್ ಕೂಡ ತಿಳಿಸ್ಕೊಡ್ತೀನಿ ನಿಮಗೆ. ಹಾಗಾಗಿ ಒಂದು ಕ್ಯಾಲೆಂಡರ್ ಕೂಡ ತಗೊಂಡಿದ್ದೀನಿ, ಒಂದು ಪೇಪರ್ ಕೂಡ ತಗೊಂಡಿದ್ದೀನಿ. ಇದೇನಕ್ಕಪ್ಪ ಅಂತಂದರೆ, ಫಸ್ಟ್ ಸ್ಟೆಪ್ ಬಂದು ಆವರೇಜ್ ಮೆನ್ಸ್ಟ್ರುವಲ್ ಪೀರಿಯಡ್ ಡೇಸ್ ಅಂತ. ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಒಂದೇ ಡೇಟ್ಗೆ ಪೀರಿಯಡ್ ಆಗೋದಿಲ್ಲ, ಕೆಲವರು 28 ಡೇಸ್ಗೆ ಪೀರಿಯಡ್ ಆಗ್ತಾರೆ, ಇನ್ನು ಕೆಲವರು 30 or 31 ಡೇಸ್ಗೆ ಪೀರಿಯಡ್ಸ್ ಆಗ್ತಾರೆ. ಕರೆಕ್ಟಾ? ನನ್ನ ಪೀರಿಯಡ್ ಬಂದ್ಬಿಟ್ಟು ಕರೆಕ್ಟಾಗಿ 28 ಡೇಸ್ಗೆನೇ ಪೀರಿಯಡ್ ಆಗೋದು. ಈ ಬೇಸ್ ಮೇಲೇ ನಾನು ಕ್ಯಾಲ್ಕುಲೇಷನ್ನ ನಿಮಗೆ ತಿಳಿಸ್ತೀನಿ. ಸೇಮ್ ನಾನು ಯಾವ ರೀತಿ 28 ಡೇಸ್ಗೆ ಹೇಳ್ತೀನೋ ಅದೇ ರೀತಿ ನೀವು 30 to 31 ಡೇಸ್ಗೆ ಅದನ್ನು ಕನ್ವರ್ಟ್ ಮಾಡ್ಕೋಬೋದು, ಒಂದೇ ಕ್ಯಾಲ್ಕುಲೇಷನ್ ಬರುತ್ತೆ. ಹಾಗಾಗಿ ಫಸ್ಟು ನಮ್ಮ ಮೆನ್ಸ್ಟ್ರುವಲ್ ಮೀನ್ಸ್ ನಮ್ಮ ಪೀರಿಯಡ್ ಡೇ ಯಾವಾಗ, ಎಷ್ಟು ದಿನಕ್ಕೆ ಪೀರಿಯಡ್ಸ್ ಆಗ್ತೀವಿ ಅನ್ನೋದನ್ನ ನಾವು ಕರೆಕ್ಟಾಗಿ ತಿಳ್ಕೊಬೇಕಾಗುತ್ತೆ. ಅದೇ ನಾನು ಪದೇ ಪದೇ ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ನಮ್ಮ ಪೀರಿಯಡ್ ಡೇಟ್ ಎಷ್ಟು ದಿನಕ್ಕೊಮ್ಮೆ ನಾವು ಪೀರಿಯಡ್ ಆಗ್ತೀವಿ, ಬೇರೆಯವ್ರ ಬಗ್ಗೆ ಕನ್ಫ್ಯೂಷನ್ಸ್ ಬೇಡ. ಈವನ್ ನಮ್ಮ ಮನೆಯವರೇ ಆಗಿರ್ಬೋದು, ಪಕ್ಕದ ಮನೆಯವರೇ ಆಗಿರ್ಬೋದು, ಬೇರೆ ಬೇರೆ ಥರ ಪೀರಿಯಡ್ಸ್ ಡೇಟ್ಗಳಿರುತ್ತೆ. ಸೊ ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಮ್ಮ ಪೀರಿಯಡ್ ಡೇಟ್ಸ್ ಎಷ್ಟು ದಿನಕ್ಕೆ ನಾವು ಪೀರಿಯಡ್ ಆಗ್ತಾಯಿದ್ವಿ ಅನ್ನೋದನ್ನ ತಿಳ್ಕೊಳ್ಳಿ. ಇವಾಗ ನನ್ನ ಪೀರಿಯಡ್ ಡೇಟ್ ಏನಪ್ಪ ಅಂತಂದರೆ, ಕರೆಕ್ಟು 28ಗೆ ನಾನು ಮಿಸ್ಸೇ ಇಲ್ಲದೇ ಪೀರಿಯಡ್ ಆಗ್ತೀನಿ. ಸೊ ಅದನ್ನು ಮಾರ್ಕ್ ಮಾಡಿ ನಾವು ಕೂಡ ಇಟ್ಕೋತೀವಿ. ಯಾಕಂತಂದರೆ ಇದನ್ನು ಅಕಸ್ಮಾತ್ ಮರೆತು ಬಿಟ್ಟರೆ ಕನ್ಫ್ಯೂಷನ್ ಆಗುತ್ತೆ ನಮಗೆ, ನೆಕ್ಸ್ಟ್ ಪೀರಿಯಡ್ ಟೈಮಲ್ಲಿ ಯಾವ ಡೇಟಲ್ಲಿ ಆಗಿದೆ, ಇವಾಗ ಯಾವ ಡೇಟಿಗೆ ಆಗಿದ್ದೀನಿ, ಈ ಥರ ಎಲ್ಲ ಸಾಕಷ್ಟು ಕನ್ಫ್ಯೂಷನ್ ಆಗ್ತಿರುತ್ತೆ ಅಲ್ವಾ. ಇದಕ್ಕೆ ಬೆಟರ್ ಐಡಿಯಾ ಏನಪ್ಪ ಅಂತಂದರೆ, ಪೀರಿಯಡ್ ಆದ ತಕ್ಷಣ ಒಂದು ನೋಟ್ ಮಾಡಿರ್ತೀವಿ, ಅದರ್ ಕ್ಯಾಲೆಂಡರಲ್ಲೇ ಒಂದು ಮಾರ್ಕನ್ನು ಮಾಡಿರ್ತೀವಿ. ಹಾಗೆ ಇನ್ನೊಂದು ಮೇನ್ ಏನಪ್ಪ ಅಂತಂದರೆ, ನಾರ್ಮಲಿ ಹೆಲ್ತಿ ಆಗಿರೋರು 28 ಡೇಸ್ಗೆ ಇಲ್ಲ 30, 31, 32 ಇಷ್ಟು ಡೇಸಲ್ಲೇ ಪೀರಿಯಡ್ ಆಗ್ತಾರೆ. ಅದಕ್ಕಿಂತ ಮುಂಚೆನೂ ಆಗಲ್ಲ, 32 ಡೇಸ್ ಆದ ನಂತರನೂ ಆಗೋದಿಲ್ಲ. ಯಾಕಂತಂದರೆ ನಾರ್ಮಲಿ ಹೆಲ್ತಿಯಾಗಿದ್ದೀವಿ ನಾವು ಅಂತಂದರೆ 28 to 32 ಡೇಸ್ ಅಷ್ಟರಲ್ಲೇ ಪೀರಿಯಡ್ ಆಗಬೇಕು, ಇದು ಹೆಲ್ತಿ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಇವಾಗ ನಾನು 28 ಡೇಸ್ಗೆ ಪೀರಿಯಡ್ ಆದೆ, ಹಿಂಗಾದಮೇಲೆ ಯಾವ ಡೇಟ್ಗೆ ನಾವು ಸೇರಬೇಕು ಅನ್ನೋ ಕನ್ಫ್ಯೂಷನ್ಸ್ ಇರುತ್ತೆ ಅಲ್ವಾ. ಹಾಗಾಗಿ ಈಗ ನಾನು ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ನ ನಿಮಗೆ ತೋರಿಸ್ತೀನಿ. ನನ್ನ ಪೀರಿಯಡ್ ಡೇಟ್ ಬಂದು 28 ಡಿವೈಡೆಡ್ ಬೈ 2, 28ನ ಡಿವೈಡೆಡ್ ಬೈ 2 ಮಾಡಿದ್ರೆ ಎಷ್ಟಾಗುತ್ತೆ, 14 ಆಗುತ್ತೆ, 14 ಬಂತಾ, ರೌಂಡ್ ಫಿಗರ್ 14 ಬಂತು. ಇವಾಗ ನಾವು ಇದನ್ನು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡೋದು ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ನೀವು 14ಗೆ ಪೀರಿಯಡ್ ಆದ್ರಿ ಅಂತ ತಿಳ್ಕೊಳ್ಳಿ, ನಾನಿಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. 14ಗೆ ಪೀರಿಯಡ್ ಆದ್ರಿ ಅಂತಂದರೆ ಇದು ಬಂದು April 14, ನಾನು ಏಪ್ರಿಲ್ ಮಂತ್ದನ್ನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಮಂತ್ May 14 ಇದೆಯಲ್ಲ, ಅಲ್ಲಿವರೆಗೆ ಎಷ್ಟು ದಿನ ಆಗುತ್ತೆ ನಾವು ಪೀರಿಯಡ್ ಆಗಿ ಅನ್ನೋದನ್ನು ಕ್ಯಾಲ್ಕುಲೇಟ್ನ ಮಾಡ್ಕೋಬೇಕು. ಕ್ಯಾಲ್ಕುಲೇಷನ್ ಮಾಡ್ಕೋತೀವಲ್ವ, ಖಂಡಿತವಾಗ್ಲೂ ಇದು ನೆಕ್ಸ್ಟ್ ನಮ್ಮ ಪೀರಿಯಡ್ ಡೇಟ್ ಅಂತ ನಾವು ಕ್ಯಾಲ್ಕುಲೇಷನ್ನ ಮಾಡ್ಕೋತೀವಿ. ಓಕೆ, ಇದು ಆದ ನಂತರ ನೆಕ್ಸ್ಟ್ ಏಪ್ರಿಲ್ ಮಂತ್ಗೆ ಬಂದೆ. ಹಾಗೆ ನಾನು ಇಲ್ಲಿ ಕೂಡ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ತೆ, 28 ÷ 2 ಅಂತ. ಇದರಲ್ಲಿ ಸಮಭಾಗ ಮಾಡಿದ್ರೆ 14 ಬರುತ್ತೆ ಅಲ್ವಾ, 14 ಬರುತ್ತೆ. ಈ ಡೇಟು ಏನಕ್ಕೆ ಅಂತ ನೀವು ಕೇಳಬಹುದು.
ಇವಾಗ ಇದು ಬಂದು ನಮ್ಮ ಪೀರಿಯಡ್ ಡೇಟ್. ಇಲ್ಲಿಂದ ಏನು 28 ಡಿವೈಡೆಡ್ ಬೈ 2 ಮಾಡಿದಾಗ 14 ಬಂತಲ್ವಾ, 14 ಡೇಸ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗುತ್ತೆ. ಬನ್ನಿ ಆಗಿದ್ರೆ ಈಗ ಕ್ಯಾಲ್ಕುಲೇಟ್ ಮಾಡೋಣ. 1, 2, 3, 4, 5, 6, 7, 8, 9, 10, 11, 12, 13, 14. 27 ತಾರೀಕು. ನಾನು ಏನಕ್ಕೆ ಇದನ್ನು ಕ್ಯಾಲ್ಕುಲೇಟ್ ಮಾಡಿದೆ ಅಂತಂದರೆ, ಯಾರು 28 ತಾರೀಕು ಪೀರಿಯಡ್ ಆಗ್ತಾರಲ್ವ, ನಂತರ 28 ಡೇಸ್ಗೆ ಪೀರಿಯಡ್ ಆಗ್ತಾರೆ ಅಂಥವರು 14 ದಿನಗಳಲ್ಲಿ ಓವುಲೇಷನ್ಸ್ ಟೈಮ್ ಚೆನ್ನಾಗಿರುತ್ತೆ, ಆ ಟೈಮಲ್ಲಿ ಎಗ್ ಪ್ರೊಡ್ಯೂಸ್ ಆಗಿರುತ್ತೆ. ಸೊ ಈ ಸಮಯದಲ್ಲಿ ಪ್ರೆಗ್ನೆಂಟ್ ಆಗೋ ಚಾನ್ಸ್ ತುಂಬಾ ಇರುತ್ತೆ, 99% ಪ್ರೆಗ್ನೆಂಟ್ ಆಗೋ ಚಾನ್ಸ್ ತುಂಬಾ ಇರುತ್ತೆ. ಹಾಗಾಗಿ ನೀವು ನಿಮ್ಮ ಪೀರಿಯಡ್ ಆಗಿದ್ದ ಡೇಟ್ ಇಂದ 14 ಡೇಸ್ಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ 27th ಡೇ ಏನಿದೆ ಇದು 14 ಡೇ ಆಗಿರುತ್ತೆ. ಈ ದಿನದಲ್ಲಿ ನೀವು ಪ್ರೆಗ್ನೆಂಟ್ ಆಗೋ ಚಾನ್ಸಸ್ 100% ಇರುತ್ತೆ. ಸೊ ಇದನ್ನು ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡಿ, 27th ಡೇ. ಹಾಗಂತ 27ಕ್ಕೆ ಆಗುತ್ತೆ ಅಂತಲ್ಲ, ಕೆಲವೊಮ್ಮೆ 27 ತಾರೀಕಿಂತ 3 ದಿನ ಮುಂಚೆ ಅಂತಂದರೆ 1, 2, 3 ಇದಕ್ಕಿಂತ ಮುಂಚೆ ಈ ಡೌನ್ ಫಿಗರ್ ಏನಿದೆ 24ಗೂ ಬೇಕಾದರೆ ಆಗಬಹುದು. ಅಷ್ಟು ದಿನಗಳಲ್ಲಿ ನಿಮ್ಮ ಓವುಲೇಷನ್ ಟೈಮ್ ಚೆನ್ನಾಗಿರೋದ್ರಿಂದ 3 ದಿನ ಮುಂಚೆ ಕೂಡ ಆಗ್ಬೋದು. ಇದು ಆಗಲಿಲ್ಲ ಅಂತಂದರೆ 27 ಇಷ್ಟರಲ್ಲಿ 3 ದಿನ ಮುಂಚೆ ಆಗಲಿಲ್ಲ ಅಂತಂದರೆ ಅದರ ನಾಳೆಗೆ ಕೂಡ ಆಗ್ಬೋದು. ಏನಕ್ಕೆ ಅಂತ ನೀವು ಕೇಳ್ಬೋದು. ಏನಕ್ಕೆ ಅಂತಂದರೆ 27ಕ್ಕೆ ಎಗ್ ಪ್ರೊಡ್ಯೂಸ್ ಆಗಿ ಬಂದಿದೆ ಅಂದ್ಕೊಳ್ಳಿ ನೀವು, ಫಾರ್ ಎಕ್ಸಾಂಪಲ್ ಪ್ರೊಡ್ಯೂಸ್ ಆಗಿ ಬಂದಿದೆ. ನಿಮ್ಮೆಲ್ರಿಗೂ ಗೊತ್ತು ಎಗ್ ಬಂದು ಬರೀ 24 hours ಅಷ್ಟೇ ಬದುಕಿರೋದು ಅದು ಅಲ್ವಾ, ಇದು 24 hours ಮಾತ್ರ ಬದುಕಿರುತ್ತೆ. ಇದು ಬಂದು 27 ವೆಯ್ಟ್ ಮಾಡುತ್ತೆ ಸ್ಪರ್ಮ್ ಬರುತ್ತೆ ಅಂತ. ಸ್ಪರ್ಮ್ ಬರಲಿಲ್ಲ ಅಂತಂದರೆ 28 ತಾರೀಕು ವೆಯ್ಟ್ ಮಾಡುತ್ತೆ ಸ್ಪರ್ಮ್ ಬರುತ್ತೆ ಅಂತ. ಸ್ಪರ್ಮ್ ಬಂದು ಫರ್ಟಿಲೈಸ್ಡ್ ಆಗಲಿಲ್ಲ ಅಂತಂದರೆ ಅದು ನೆಕ್ಸ್ಟ್ ನಿಮ್ಮ ಪೀರಿಯಡ್ ಡೇಟ್ ಅಂತಂದರೆ ನೆಕ್ಸ್ಟ್ 14th ಏನಿದೆ ಆ ಪೀರಿಯಡ್ ಟೈಮಲ್ಲಿ ಹೊರಟೋಗ್ಬಿಡುತ್ತೆ. ಸೊ ಹಾಗಾಗಿ 100% ಈ ಡೇಟಲ್ಲಿ ಸೇರೋದ್ರಿಂದ ಇಷ್ಟರಲ್ಲಿ ನಾನು ಏನು 14 ಡೇಸ್ ಕೌಂಟ್ ಮಾಡಿದೆ ಅಷ್ಟರಲ್ಲಿ ಸೇರೋದ್ರಿಂದ 100% ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅಕಸ್ಮಾತ್ ನೀವು 27ಗೆ ಆಗಲಿಲ್ಲ, 28ಗೂ ಅದು ಆಗಲಿಲ್ಲ ಅಂತಂದರೆ ಸ್ಪರ್ಮ್ ಬಂದು ಫರ್ಟಿಲೈಸ್ಡ್ ಆಗಲಿಲ್ಲ ಅಂತಂದರೆ ಅದು ನೆಕ್ಸ್ಟ್ ನಿಮ್ಮ ಪೀರಿಯಡಲ್ಲಿ ಹೊರಟೋಗ್ಬಿಡುತ್ತೆ. ಸೊ ನೆಕ್ಸ್ಟ್ ಟೈಮ್ ಟ್ರೈ ಮಾಡೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ನೋ ಪ್ರಾಬ್ಲಮ್, ಇದು ಕ್ಯಾಲ್ಕುಲೇಷನ್ ಅಷ್ಟೇನೆ. ಈ ಕ್ಯಾಲ್ಕುಲೇಷನ್ನ ಫಾಲೋ ಮಾಡಿದ್ರೆ 100% ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಈ 14 ಡೇಸಲ್ಲಿ ಈ 14 ದಿನಗಳಲ್ಲಿ ಹೈ ಫರ್ಟಿಲೈಸ್ಡ್ ಇರುತ್ತೆ. ಸೊ ಆ ದಿನಗಳಲ್ಲಿ ನೀವು ಮತ್ತು ನಿಮ್ಮ ಹಸ್ಬೆಂಡ್ ಸೇರೋದ್ರಿಂದ 100% ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಅಂದು ತುಂಬಾ ಇರುತ್ತೆ. ಈ ಕ್ಯಾಲ್ಕುಲೇಷನ್ನ ಒನ್ ಟೈಮ್ ಫಾಲೋ ಮಾಡಿ ಆ್ಯಂಡ್ ನಿಮಗೂ ಕೂಡ ಅರ್ಥ ಆಗುತ್ತೆ. ಇದನ್ನು ಫಾಲೋ ಮಾಡಿ 100% ಮಗು ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇದು ನಿಮಗೆ ಅರ್ಥ ಆಯಿತು ಆ್ಯಂಡ್ ಯೂಸ್ಫುಲ್ ಕೂಡ ಆಗಿದೆ ಅಂತ ಅಂದ್ಕೋತೀನಿ. ಇವಾಗ ಈವ್ನಿಂಗ್ ಕೂಡ ಆಗಿದೆ, ಹಾಗೆ ನಮ್ಮ ಊರಲ್ಲಿ ಸಿಕ್ಕಾಪಟ್ಟೆ ಮಳೆ ಕೂಡ ಬರ್ತಾ ಇದೆ, ನೋಡ್ತಾ ಇರ್ಬೋದು ಎಷ್ಟು ಜೋರಾಗಿ ಬರ್ತಿದೆ ಅಂತ. ಆ್ಯಂಡ್ ಗಾಳಿ ಕೂಡ ತುಂಬಾ ಇದೆ. ನಾನು ಹಾಗೆ ಚಿಕ್ಕದಾಗಿ ಒಂದು ಕ್ಲಿಪ್ನ ತೊಗೊಂಡಿದ್ದೀನಿ ಅಷ್ಟೇನೆ. ವೆದರ್ ಕೂಡ ಆಟೋಮೆಟಿಕ್ ಚೇಂಜ್ ಆಯಿತು, ಫುಲ್ ಗಾಳಿ ಮಳೆ ಎಲ್ಲ ಸ್ಟಾರ್ಟ್ ಆಯಿತು. ಮಳೆ ಹೇಗೆ ಸಡನ್ನಾಗಿ ಸ್ಟಾರ್ಟ್ ಆಯಿತೋ ಹಾಗೆ ಸಡನ್ನಾಗಿ ಕೂಡ ಸ್ಟಾಪ್ ಆಗೋಯಿತು. ತುಂಬ ಏನು ಜಾಸ್ತಿ ಟೈಮ್ ಮಳೆ ಬರಲಿಲ್ಲ. ನಾವು ಟೆರೆಸ್ ಮೇಲೆ ವಾಕಿಂಗ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಸಡನ್ ಮಳೆ ಬಂದುಬಿಡ್ತಲ್ಲ, ನೋಡೋಣ ಇನ್ನು ಮಳೆ ಬಂದರೆ ಹೋಗಲ್ಲ, ಮಳೆ ಬರಲಿಲ್ಲ ಅಂದರೆ ಹೋಗಿ ಬುಜ್ಜಿ ಬಿಬಿನ ಸ್ವಲ್ಪ ಟೈಮ್ ಆಟಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಮಳೆ ಜೋರಾಗಿ ಬಂತು, ಗಾಳಿ ಮಳೆ ಎಲ್ಲ. ಇವಾಗ ಸ್ಟಾಪ್ ಆಯಿತು, ವೆದರ್ ಕೂಡ ಕ್ಲಿಯರ್ ಆಗಿದೆ ಅಂದ್ಬಿಟ್ಟು ಮಮ್ಮಿ ಆಲ್ರೆಡಿ ಬುಜ್ಜಿ ಬೇಬಿನ ಕರ್ಕೊಂಡು ಟೆರೆಸ್ ಮೇಲೆ ಹೋಗಿ ಆಟಾಡಿಸ್ತಾ ಇದ್ದಾರೆ ಮಮ್ಮಿ ಡ್ಯಾಡಿ ಇಬ್ಬರೂನು. ನಾನು ಸ್ವಲ್ಪ ಏನೋ ಕೆಲಸ ಇತ್ತು ಅಂದ್ಬಿಟ್ಟು ಲಾಸ್ಟಲ್ಲಿ ಹೋಗ್ತಾ ಇದ್ದೀನಿ. ಫುಲ್ ಇವಾಗ ಕತ್ಲೆ ಎಲ್ಲ ಆಗ್ತಿದೆ, ಡ್ಯಾಡಿ ಫುಲ್ ಮಳೆ ಎಲ್ಲ ಬಂದು ಟೆರೆಸಲ್ಲೆಲ್ಲ ಸ್ವಲ್ಪ ನೀರಿತ್ತು ಅಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಬುಜ್ಜಿ ಬೇಬಿ ನೋಡ್ತಾ ಇರ್ಬೋದು ಸೈಕಲಲ್ಲಿ ಆಟ ಆಡ್ತಾ ಇದ್ದಾರೆ. ಎಸ್, ನಾನಿವಾಗ ಈ ಸೂಪರ್ ಕೂಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ನ ಮಾಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ
ವೆಯ್ಟ್ ಮಾಡ್ತಾರೆ. ಥ್ಯಾಂಕ್ ಯು ಸೋ ಮಚ್, ಬೈ ಬಾಯ್.